Guys, tomato soup anta kodrom. Guys, full hard working boy. Nam boy. Boys and girls, namaskara ellarigu. Welcome to ivattina hosa vlog. So, ivattu vlog shuru madakkitta munche as usual ellaru pat pat anta onond like aakbidi. Hosubre ella nortare subscribe maadkoli. And comment to hakbidi enaru ond heart at least enaru hake. So, ivattin plans enu en kathe etta anta helibittu heltinante. So, horutta idini full set ready aagi nintkondidini. ಗೈಸ್ ಈ ಜಾಗ ನೆನಪಿದೆಯಾ? ಪಿಲ್ಲೋಗಳೆಲ್ಲ ಬೀಳ್ತಾ ಇತ್ತು, ಎಲ್ಲ ಬಡ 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 ಅಂತ ಗಾಡಿಯಿಂದ ಇಳಿದು ಎತ್ತಾಕೊಂಡು ಅವ್ರದೇ ಅನ್ನೋ ಲೆವೆಲ್ಗೆ, ಅವ್ರದೇ ವಸ್ತುನ ಉದುರಿಸ್ಕೊಂಡಿರೋ ಲೆವೆಲ್ಗೆ ಎತ್ತಾಕೊಂಡು ಜನ ಹೋಯ್ತಾ ಇದ್ರಲ್ಲ, ಅದೇ ಜಾಗ ಅದು. ಸೊ ಎನಿವೆ, ಸೊ ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ಸ್ವಾಗತ. ಈಗ ಸದ್ಯಕ್ಕೆ ನನಗೊಂಚೂರು ಕೆಲಸ ಇದೆ, ಆ್ಯಕ್ಚುಲಿ ಒಂದು ಮೀಟಿಂಗ್ ಅಂದ್ಕೊಳ್ಳಿ. ಸೊ ಆ ಮೀಟಿಂಗ್ನ ಮುಗಿಸೋದಕ್ಕೆ ಹೋಗ್ತಾ ಇರುವುದು ನಾವು ಟುವರ್ಡ್ಸ್ ಬನಶಂಕ್ರಿ. ಸೊ ಅದೇನೋ ಗೊತ್ತಿಲ್ಲ, ಪ್ರತಿಯೊಂದು ಕೆಲಸ ಏನೇ ಬಂದ್ರೂ ಬನಶಂಕ್ರಿ ಸೈಡೇ ಬರುತ್ತೆ ನನಗೆ. ಬನಶಂಕ್ರಿಗೆ ಹೋಗ್ಬೇಕು, ಫ್ರೆಂಡ್ಸು ಮೀಟ್ ಮಾಡೋಕ್ಕೂ ಆ ಸೈಡೇ ಹೋಗ್ತಿರ್ತೀನಿ. ಅರೆ ನಮ್ಮ ವಿಕಾಸ್ ಅಣ್ಣ ಎಲ್ಲ ಅಲ್ಲಿದ್ದಾರಲ್ಲ, ಸೊ ಅಲ್ಲಿಗೆ ಹೋಗ್ತಿರ್ತೀನಿ. ಆ್ಯಂಡ್ ಕೆಲಸದ ರಿಲೇಟೆಡು ಆಲ್ಮೋಸ್ಟ್ ಆ ಏರಿಯಾನಲ್ಲೇ ಸುತ್ತಮುತ್ತ ಬರುತ್ತೆ. ಈಗ ಸದ್ಯಕ್ಕೆ ಬೆಂಗಳೂರು ಯೂನಿವರ್ಸಿಟಿ ಒಳಗಿದ್ದೀನಿ. ಎಲ್ಲಿ ಆ ಟೈಮಲ್ಲಿ ಏನೋ ಚಿರತೆ ಕಾಣಿಸ್ಕೊತ್ತು, 2-3 ಅಂತ ಏನೋ ನ್ಯೂಸ್ ಹಬ್ಬಿತ್ತಪ್ಪ ಬೆಂಗಳೂರು ಯೂನಿವರ್ಸಿಟಿ ಒಳಗೆ, ಎಲ್ಲೋತ್ತು. ಆಮೇಲೆ ಅದೇನು ಹಿಡಿದ್ರ ಚಿರತೆನ, ಏನು ಕತೆ ಅದು? ಆದಮೇಲೆ ಏನೂ ಅಪ್ಡೇಟೇ ಬರಲಿಲ್ಲ. ಯಾರಿಗಾದ್ರು ಏನಾದ್ರು ಗೊತ್ತಾ ಅದ್ರ ಬಗ್ಗೆ ಕಮೆಂಟ್ ಹಾಕಿ. ಅದೇನೋ ಗೊತ್ತಿಲ್ಲ, ಇವತ್ತು ಹೆವಿ ಚುರು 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 ಅಂತೈತೆ ಬಿಸಿಲು. ಯಪ್ಪ, ಕೈಯೆಲ್ಲ ಒಂಥರ ಉರಿತಾ ಇದೆ. ಮಳೆಗಾಲದಲ್ಲಿ ಮಳೆ ಬರಲ್ಲ ಅನ್ನುತ್ತೆ. ಜಾಮು ಜಾಮು ಜಾಮು. ಹೌದು ಗೈಸ್, ಇದು ಯಾವುದು ಬೆವರು ಒಳಗಡೆ ಬಾಯಿಯೊಳಗೆಲ್ಲ ಹೋಗ್ತಾ ಇದೆ ಆ ಲೆವೆಲ್ಗೆ ಇವತ್ತು. ಯಾರು ಗುರು ಇವನು? ಇಲ್ಲೇ ಲೆಫ್ಟ್ ಕೊಡ್ಕೊಬೋದಾಯ್ತು, ಅದು ಯಾಕೆ ರೈಟಿಗೆ ಬರಬೇಕಾಗಿತ್ತು ಅವನು. ಸೊ ನೆಕ್ಸ್ಟು ಆ ಮೀಟಿಂಗ್ ಹೇಳಿದ್ನಲ್ಲ, ಆ ಮೀಟಿಂಗ್ಗೋಸ್ಕರನೇ ಬಂದಿದ್ದು ಅಂತ. ಸೊ ಅದನ್ನೆಲ್ಲ ಮುಗಿಸ್ಕೋತೀನಿ, ಅದಾದಮೇಲೆ ನಿಮಗೆ ಸಿಗುತ್ತೇನೆ. ಸೊ ಗೈಸ್, ಕೆಲಸ ಎಲ್ಲ ಮುಗೀತು ನಂದು. ಸೊ ಮುಗಿಸ್ಕೊಂಡು ಹೊಟ್ಟೆ ಹಾಕ್ಕೊಳ್ಳೇಬೇಕು, ಟೈಮ್ ಆಗಿದೆ ಊಟದ ಟೈಮು. ಸೊ ಅದಕ್ಕೋಸ್ಕರ ಇಲ್ಲೇ ಬಸವನಗುಡಿ ಹತ್ರ ಇದೆ. ಸೊ ಇಲ್ಲಿ ರೋಟಿ ಕರೆದು ಬಂದಿದ್ದೀನಿ, ಹೋಗೋಣ ಮೇಲೆ ಹೊಟ್ಟೆಗೆ ಹಾಕ್ಕೊಳ್ಳೋಣ. ಹೊಟ್ಟೆಗೆ ಹಾಕ್ಕೊಳ್ಳೋದು ಇಂಪಾರ್ಟೆಂಟ್, ಹೊಟ್ಟೆಗೆ ಹೋಗ್ಲಿಲ್ಲ ಅಂದರೆ ತಲೆ ಓಡೋದಿಲ್ಲ. ಗೈಸ್ ಬಾಳೆದೆಲೆ, ಗೈಸ್ ಟೊಮೆಟೊ ಸೂಪ್ ಅಂತ ಕೊಟ್ಟರು, ಅಚ್ಚು ಚೆನ್ನಾಗಿದೆ. ಪರವಾಗಿಲ್ಲ, ಸೂಪ್ ಅಂದರೆ ಯೂಸಲ್ ಆಗಿ ತಿನ್ನಲ್ಲ. ಅದಕ್ಕೆ ಎಲ್ಲ ಹಾಕೇನೆ, ಎಲ್ಲ ತಿಂತೀವಿ. ಆಹಾ, ಬಂತು ನೋಡಿ ಒಬ್ಬಿಟ್ಟು ತುಪ್ಪ. ಗೈಸ್ ಕ್ರೇಜ್, ಒಳ್ಳೆ ಹಬ್ಬದ ಊಟ ಮಾಡ್ತಿರೋ ಫೀಲ್ ಬರ್ತಾ ಇದೆ. ಲೈನ್ ಅಪ್ ನೋಡಿ ಗೈಸ್ ಹೆಂಗಿದೆ. ಬಟ್ ಈ ಸೈಡ್ ಏನಿಲ್ಲ, ಖಾಲಿ ಆಗ್ಬಿಟ್ಟಿದೆ, ಬರೋದಕ್ಕೆ ವೇಟಿಂಗ್. ಗೈಸ್ ದೋಸೆ ಬಂತು, ಚೆನ್ನಾಗಿದೆ ದೋಸೆ, ಒಂದು ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಅದರ ಸೈಜ್ ಒಂದು ಸ್ವಲ್ಪ ಚಿಕ್ಕದು, ಬಟ್ ಎಷ್ಟು ಬೇಕು ಹಾಕ್ಸ್ಕೊಂಡು ತಿನ್ಬೋದು. ಫಿನಿಷಿಂಗ್ ಟಚ್ಗೆ ಒಂದೊಳ್ಳೆ ಐಸ್ ಕ್ರೀಮ್ ಇನ್ಕ್ಲೂಡೆಡ್ ಅದರಲ್ಲೇ. ಸೊ ಗೈಸ್, ಇವತ್ತು ಆ್ಯಕ್ಚುಲಿ ನೆಕ್ಸ್ಟ್ ಡೇ. ನಿನ್ನೆ ಬಂದಮೇಲೆ ಅದು ಏನಾಯಿತು ಅಂತ ಗೊತ್ತಿಲ್ಲ, ಫುಲ್ ಹೆಲ್ತ್ ಅಪ್ಸೆಟ್ ಆಗಿಬಿಡ್ತು. ಸೊ ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಸಿಕ್ಕಾಬಟ್ಟೆ ತಲೆ ನೋವುತ್ತಿತ್ತು, ಮಲ್ಕೊಂಬಿಟ್ಟೆ, ಲೆಡ್ಡಿದ್ದು ತುಂಬ ಲೇಟಾಯಿತು. ಆ್ಯಂಡ್ ಅದಾದ ಮೇಲೆ ಮಿಕ್ಕಿರೋ ಕೆಲಸ ಮಾಡಿಕೊಂಡು ಹಂಗೆ ದಿನ ಕಳೆದೋಗ್ಬಿಡ್ತು. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆ ಅಂತ ಹೇಳೋಕ್ಕಾಗಲ್ಲ, 10:30 ಆಗಿದೆ ಟೈಮು. ಸೊ ತಿಂಡಿಗೋಸ್ಕರ ಕೂತ್ಕೊಂಡಿದ್ದೀವಿ, ಬರೀ ನಾನು ಒಬ್ಬನೇ ಅಲ್ಲ, ಇವತ್ತು ನಮ್ಮ ರಾಜು ಭಯ್ಯ ಅವರು ಇದ್ದಾರೆ, ಬೆಳಗ್ಗೆ ದರ್ಶನ ಕೊಟ್ಬಿಟ್ಟಿದ್ದಾರೆ, ಮನೆಗೆ ಬಂದುಬಿಟ್ಟಿದ್ದಾರೆ. ಸೊ ಇಬ್ಬರು ಒಟ್ಟಿಗೆ ತಿಂಡಿ ತಿಂತಾ ಇದ್ದೀವಿ. ಸೊ ಪಟ್ಟಂಥ ತಿಂಡಿ ಮುಗಿಸ್ಕೊಂಡು ಪ್ಲ್ಯಾನ್ ಏನು ಏನು ಕತೆ ಅಂತ ಹೇಳ್ತೀನಿ. ಗೈಸ್, ಈಗ ಆಲ್ಮೋಸ್ಟ್ ಎಲ್ಲ ಬೈಕ್ ಬರೋ ಸೀನು ಅಂತಾರಲ್ಲ ಆ ಥರ ಹೋಗಿತ್ತು ಗೈಸ್. ಇದು ರೀಡೆ ಆಗ್ತಿರಲಿಲ್ಲ, ಈಗಷ್ಟೇ ಕಷ್ಟ ಬಿದ್ದು ನಾವು ರೆಕಾರ್ಡ್ ಮಾಡಿದ್ವಿ ಒಂದು ವಿಡಿಯೋನ, ನಾನು ಮತ್ತು ನಮ್ಮ ಭಯ್ಯ ಅವರು. ಭಯ್ಯ ಅವರು ಇವತ್ತು ವಿಡಿಯೋದಲ್ಲಿ ಬಂದುಬಿಟ್ರು, ಅದು ಆ್ಯಕ್ಚುಲಿ ನಾನು ಗೇಮಿಂಗ್ ಚಾನಲ್ ಮಾಡಿದ್ದು. ಸೊ ಗೇಮಿಂಗ್ ಚಾನಲ್ ಫಾಲೋ ಮಾಡ್ಕೊಳ್ಳಿ, ಮೇ ಬಿ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಇಲ್ಲ KGK ಗೇಮಿಂಗ್ ಅಂತ ಸರ್ಚ್ ಮಾಡಿ ಸಿಗುತ್ತೆ ನಿಮಗೆ. ಎಷ್ಟು ಬೇಜಾರಾಗಿತ್ತು ಗೊತ್ತಾ, ರೀಡ್ ಆಗದೆ ಇದ್ದಿದ್ದಕ್ಕೆ ಹೋಯ್ತು ಫೈಲ್ಸ್ ಎಲ್ಲ ಅಂತ ಅಂದ್ಕೊಂಡೆ. ಬಟ್ ಹೆಂಗೋ, ಹ್ಞೂ ಇಷ್ಟು ಕಷ್ಟ ಬಿದ್ದು ಮಾಡಿದ್ದೀವಿ, ಹೊಸ್ದಾಗ ರೆಕಾರ್ಡ್ ಎಲ್ಲ ಕಷ್ಟ. ಸೊ ಹೆಂಗೋ ರೀಸ್ಟಾರ್ಟ್ ಎಲ್ಲ ಮಾಡ್ಬಿಟ್ಟು ಚೆಕ್ ಮಾಡಿದಾಗ ಆಯಿತು ಬಚಾವು. ಸೊ ಗೈಸ್, ಮನೇಲಿ ಶೂಟ್ ಮಾಡಿಬಿಟ್ಟು ಆ ವಿಡಿಯೋನ ಅದನ್ನ ಎಡಿಟ್ ಮಾಡಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಹೆಂಗೋ ಕರೆಕ್ಟಾಗೆಲ್ಲ ಕ್ಲಿಪ್ಸ್ ಬಂತು ಅಂತ ಖುಷಿ ಆಯಿತು. ಸೊ ಇವಾಗ ನಾವು ತುಂಬ ದಿನ ಆಗೋಗಿದೆ ರೆಡಿ ಟು ಈಟ್ ಐಟಮ್ಸ್ನ ಟ್ರೈ ಮಾಡಿಬಿಟ್ಟು. ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಅಂಗಡಿಗೆ ಹೋಗ್ತಾ ಇದ್ದೀವಿ, ಐಟಮ್ಸ್ ಏನೇನು ನೋಡ್ಕೊಂಡು ತರೋಣ ಅಂತ ಬಂದಿದ್ದೀವಿ. ಸೊ ಇಲ್ಲಿ ಹುಡುಕ್ತಾ ಇದ್ದೀವಿ ಏನು ತೊಗೊಳೋದು ಏನು ಅಂತ. ನಮ್ಗೆ ಬೇಕಾಗಿರೋ ಐಟಮ್ ಬಿಟ್ಟು ಬೇರೆ ಐಟಮ್ಗಳ ಮೇಲೆ ಕಣ್ಣು ಹೋಗ್ತಾ ಇದೆ, ಆ್ಯಂಡ್ ಅದನ್ನ ಎತ್ತಿಟ್ಕೊಂಡಿದ್ದೀವಿ. ಗೈಸ್ ಫುಲ್ ಹಾರ್ಡ್ ವರ್ಕಿಂಗ್ ಬಾಯ್, ನಮ್ಮ ಬಾಯ್. ಕೀ ತಗೋತೀನಿ ತಡಿಯೋ, ನೀನ್ ತಾನೇ ಹೇಳಿದ್ ಮೇಲ್ಗಡೆ ಜಾಬಲ್ಲಿದೆ ಅಂತ. ಕೀ ತಗೊಳಕ್ ಬಿಡ್ತಾವೆ, ಕಮಾನ್ ಆಗುತ್ತಾಗುತ್ತೆ.
ಗೈಸ್ ನಿಜವಾಗ್ಲು ಹೇಳ್ಬೇಕಾದ್ರೆ ರೆಡಿ ಟು ಈಟ್ ತರೋಣ ಅಂತ ಹೋಗಿದ್ದಲ್ವಾ, ಬಟ್ ಅಲ್ಲಿ ಸ್ವಲ್ಪ ಟೆಂಪ್ಟ್ ಆಗ್ಬಿಡ್ತು ಅದು ಇದೆಲ್ಲ ನೋಡಿ, ಪಿಜ್ಜಾ ಮಾಡೋದು ಹೆಂಗೆ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬಿಟ್ಟು ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಬಂದಿದ್ವಿ. ಸೊ ಈ ಬ್ಲಾಗ್ ಅಲ್ಲೆಲ್ಲ ಮೋಸ್ಟ್ ನೆಕ್ಸ್ಟ್ ಬ್ಲಾಗಲ್ಲಿ ಮನೇಲೆ ಪಿಜ್ಜಾ ಮಾಡ್ತೀವಿ. ಒಂದು ಐಟಮ್ ನಮಗೆ ಕರೆಕ್ಟಾಗಿ ಸಿಕ್ಕಿದ್ದಲ್ಲಿ ರೆಡಿ ಟು ಈಟು, ಸೊ ಅದಕ್ಕೋಸ್ಕರ ಅದನ್ನೇ ತೊಗೊಂಬಂದಿದ್ದೀನಿ. ಸೊ ಇವತ್ತು ನಾವು ಮಾಡುತ್ತಿರುವ ರೆಡಿ ಟು ಈಟ್ ಐಟಮ್ ಯಾವುದು ಅಂದರೆ ಮುಂದೆ ಇಂದ ಈ ಥರ ಕಾಣ್ತಾ ಇದೆ. ಸೊ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಏನು ಮಾಡ್ತಿದ್ದೀವಿ ನಾವು ಅಂದ್ಬಿಟ್ಟು. ಮೋಮೋಸ್ ಮಾಡ್ತಿದ್ದೀವಿ, ಏನೂ ಇಲ್ಲ, ಸಿಂಪಲ್ಲು. ಇದ್ರ ಮೇಲೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರೋ ಪ್ರಕಾರ ಎಣ್ಣೆನ ಹೀಟ್ ಮಾಡ್ಕೊಳ್ಳೋದು, ಅದರೊಳಗೆ ಇದನ್ನು ಮೋಮೋಸ್ನ ಬಿಡೋದು, ಬೆಂದ ಮೇಲೆ ತೆಗೆಯೋದು ಆ್ಯಂಡ್ ತಿನ್ನೋದು. ಸೊ ಸಾಸ್ ಗೀಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ ಗೈಸ್ ಇಲ್ಲಿ ಓಪನ್ ಮಾಡಿದ ತಕ್ಷಣ ನೋಡಿ, ಫುಲ್ ಪ್ಯಾಕಿಂಗ್ ಚೆನ್ನಾಗಿದೆ. ಮೇಲೆ ಕವರ್ ಹಾಕಿದ್ದಾರೆ, ಒಳಗಡೆ 1, 2, 3, 4, 5, 6, 7, 8, 9, 10 ಮೋಮೋಸಿದೆ ಒಳಗಡೆ. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನು ಹೇಳಿ, ಪ್ರೈಸು. ಇದ್ರ ಪ್ರೈಸು 150 ರೂಪಾಯಿ. ನಾನು ತೆಗಿಯೋ ರೀತಿ ನೋಡಿದ್ರೆ ನನಗೆ ಭಯ ಆಗ್ತಿದೆ, ಎಲ್ಲಿ ಚೆಲ್ಬಿಡ್ತೀನಿ ಅಂತ. ಇದೊಂದು ಕಟ್ಟಾಗ್ಬಿಟ್ಟಿದೆ ಮೋಮೋಸು, ನನಗೇನೋ ಅಷ್ಟೊಂದು ಸಮಾಧಾನ ಆಗಲಿಲ್ಲ. ಬಿಡಿ, ಆ ಮೋಮೋಸ್ನ ಲಾಸ್ಟಿಗೆ ಇಟ್ಕೊಳ್ಳೋಣ. ಏಯ್ ಏನಿದೆಯಲ್ಲ ಅದು, ಹಿಂಗೆ ಓಪನ್ ಆಗ್ತಾ ಇದೆ. ಶಿಟ್, ಒಳಗಡೆ ಏನು ಹಾಕಿದ್ರೆ ಅದು ಗೊತ್ತಲ್ಲ, 100% ವೆಜಿಟೇರಿಯನು. ಇದು ಓಪನ್ ಆಗಿಬಿಡ್ತು, ಬಿಡಿ ಏನೂ ಮಾಡೋಕ್ಕಾಗಲ್ಲ. ಎಣ್ಣೆ ಕಾದಿದೆ, ಬೈ ಬೈ. ಫ್ಲಾಪು ಫ್ಲಾಪು, ಓಪನ್ ಆಗಿತ್ತು ಅಂದರೆ ಫ್ಲಾಪು, ಎಲ್ಲ ಬ್ರೇಕ್ ಆಗ್ತಾ ಇದೆ. ಏರ್ ಫ್ರೈ ಕೂಡ ಮಾಡ್ಬೋದು, ಬೆಸ್ಟ್ ಗೈಸ್. ಅಕಸ್ಮಾತ್ ಏರ್ ಫ್ರೈ ಇದ್ರೆ ಏರ್ ಫ್ರೈ ಮಾಡಿಬಿಡ್ರಿ. ಎಲ್ಲಾದ್ರದ್ದು ಹಣೆ ಬರಹ ಇಷ್ಟೇನಾ, ಇಲ್ಲ ಯಾವ್ದಾದ್ರು ನಮ್ಮ ಹಣೆಯಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಬರೆದಿದ್ಯಾ ನೋಡೋಣ. ನೋಡಿ ಎಲ್ಲ ಓಪನ್ ಆಗ್ತಾ ಇದೆ ಬಡ್ಡಿ ಮಗಂದು. ಇದೊಂದು ಗೈಸ್ ಲಿಟ್ರಲಿ ಇದೊಂದು ಹೊಡ್ಕೊಳ್ದರೆ ಬಂದಿದ್ದು ನೋಡಿ. ಫೈನಲ್ ಔಟ್ಬಿಟ್ಟು ಯಾವ ಥರ ಬಂದೆ, ಚಿಂದಿ ಚಿತ್ರಾನ ಆಗೋಗ್ಬಿಟ್ಟಿದೆ ಗೈಸ್. ಏನಿದೊಂದು ಇದು ಇಲ್ಲ, ಒಂದೇ ಒಂದು ಅದು ಎಣ್ಣೆಗೆ ಬಿಡೋಕ್ಕೆ ಮುಂಚೆ ಎರಡೇನೋ ಒಂಚೂರು ಚೆನ್ನಾಗಿ ಬಂದಿತ್ತು, ಇಲ್ಲ ಎಲ್ಲ ಓಪನ್ ಆಗಿಬಿಟ್ಟಿದೆ. ಇಲ್ಲಿವರೆಗೂ ಮಾಡಿರುವಂಥ ರೆಡಿ ಟು ಈಟಲ್ಲಿ ವರ್ಸ್ಟ್ ಅಂದರೆ ಔಟ್ಪುಟ್ ಬಂದಿರೋದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮಾಡಬೇಡಿ ಮೋಮೋಸ್ನ, ಗೊತ್ತಿಲ್ಲ ಏನಕ್ಕೆ ಹಂಗಾಯಿತು ಅಂತ, ಬಟ್ ವರ್ಸ್ಟ್ ಆಗಾಯಿತು ಅಂತ ಏನು ಹೇಳ್ಕೊಳತ್ರ ಇಲ್ಲ ಗೈಸ್. ಚಟ್ನಿ ಓಕೆ, ಚಟ್ನಿ ಒಂಚೂರು ಚೆನ್ನಾಗಿದೆ ಕೊಟ್ಟಿರೋದು. ನೋಡಿ ಹೊರಗಡೆ ಮೈದಾ ಹಿಟ್ಟು, ಮೈದಾ ಹಿಟ್ಟು ಏನೋ ಹಿಟ್ಟು ಹಾಕಿರ್ತಾರಲ್ಲ ಮಾಡಿರ್ತಾರಲ್ಲ ಅದು ಮಾತ್ರ ಇದೆ. ಒಳಗಡೆ ಸ್ಟಫಿಂಗ್ಸ್ ಎಲ್ಲ ಚಿಂದಿ ಉಡಾಯಿಸ್ಕೊಂಬಿಟ್ಟಿದೆ. ನಾನು ತಂದಿರೋ ಪ್ಯಾಕೇಜು ಆ ಥರ ಇತ್ತು, ಝೀರೋ ಐಡಿಯಾ, ಚೆನ್ನಾಗಿಲ್ಲ.